ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ನಮ್ಮ ವೆಬ್ಸೈಟ್ ಒನ್ಇಂಡಿಯಾ ಕನ್ನಡ ಡಾಟ್ ಕಾಮ್ ಆರಂಭವಾಗಿ 16 ವರ್ಷ ಆಯಿತು. ಇವತ್ತಿಗೆ 16 ತುಂಬಿ ನಾಳೆಯಿಂದ 17ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಇದು ದುರ್ಮುಖ ನಾಮ ಸಂವತ್ಸರ. ನಿಮಗೆ ಮತ್ತೊಮ್ಮೆ ಎಲ್ಲ ಶುಭಾಶಯಗಳು. ನಮ್ಮ ಈ 16 ವರ್ಷಗಳ ಸುದೀರ್ಘ ಪ್ರಯಾಣದಲ್ಲಿ ನೀವು ನಮ್ಮ ಜೊತೆಗಿದ್ದೀರಾ. ಬಿದ್ದಾಗ ಎಬ್ಬಿಸಿದ್ದೀರಾ, ಎದ್ದಾಗ ಬೆನ್ನು ತಟ್ಟಿದ್ದೀರಾ. ನಮ್ಮ ಕಷ್ಟ ಸುಖಗಳು ಎಲ್ಲವೆಲ್ಲೂ ಪಾಲ್ಗೊಂಡು ಕನ್ನಡ ಆನ್ಲೈನನ್ನು ಸಮೃದ್ಧಗೊಳಿಸೋದಕ್ಕೆ ನೀವು ಶಕ್ತಿ ಮೀರಿ ಪ್ರಯತ್ನಿಸಿದ್ದೀರಾ. ಐ ಡೋಂಟ್ ನೋ ಹೌ ಟು ಥ್ಯಾಂಕ್ ಯು ಆಲ್ ಆಫ್ ಯು, ಬಟ್ ಫಾರ್ ಯು ವಿ ವುಡ್ ನಾಟ್ ಬಿ ಇನ್ ದೇರ್ ವಾಟ್ ಯು ಆರ್ ಟುಡೇ. ಥ್ಯಾಂಕ್ ಯು ಆಲ್. ಈ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಯಥಾಪ್ರಕಾರ ಮಾವಿನ ತೋರಣ, ಬೇವು ಬೆಲ್ಲ, ಹೋಳಿಗೆ, ತುಪ್ಪ, ಹಾಲು ಮತ್ತು ರಜಾ ಇವೆಲ್ಲವೂ ಇರುತ್ತೆ. ಅದರ ಜೊತೆಗೆ ಒಂದು ಕನ್ನಡ ಕೆಲವು ಗೀತೆಗಳನ್ನು, ಕೆಲವು ಕವನಗಳನ್ನು ಪ್ರಸ್ತುತಪಡಿಸಬೇಕಂತೇಳಿ ನಾನು ಇಷ್ಟಪಟ್ಟಿದ್ದೇನೆ. ನಮ್ಮ ಒನ್ಇಂಡಿಯಾ ಕನ್ನಡದ ಕೆಲವು ಅಭಿಮಾನಿ ಉತ್ಸಾಹಿಗಳು, ಸಾಹಿತಿಗಳು ಕೆಲವು ಕವನಗಳನ್ನು ವಾಚನ ಮಾಡ್ತಾರೆ. ಅದನ್ನು ನೀವು ಈ ಶುಭ ಸಂದರ್ಭದಲ್ಲಿ ಕೇಳಿ ಆನಂದಿಸಿ, ಜೊತೆಗೆ ನಿಮಗೆ ಇಷ್ಟವಾದ, ನಿಮಗೆ ಪ್ರೀತಿಪಾತ್ರವಾದ ನಿಮ್ಮದೇ ಒಲವಿನ ಹಾಡುಗಳನ್ನು, ಕವನಗಳನ್ನು ನೀವು ಗುಣಗಿಕೊಂಡು ಆನಂದಿಸಿ ಅಂತೇಳಿ ಸ್ವಾಗತಿಸ್ತೇನೆ. ಒನ್ಇಂಡಿಯಾ ಕನ್ನಡ ವೆಬ್ಸೈಟ್ನಿಂದ ಎಸ್ ಕೆ ಶ್ಯಾಮಸುಂದರ. ನಮಸ್ಕಾರ. ಯುಗಾದಿಯ ಬಗ್ಗೆ ಒಂದು ಚಿಕ್ಕ ಕವನ, ಶ್ರೀ ಗುರುರಾಜಪ್ಪ ಶೆಟ್ಟಿ ಹಳ್ಳಿಯವರ ಕವನ ಇದು. ಯುಗಾದಿ ಎಂದರೆ ಚಿಗುರಿನ ಪಲ್ಲವಿ, ನೆನಪಿನ ಚರಣ, ಹೊಸ ಠರಾವು, ಹಳೆಯ ಬೇಸರಕ್ಕೆ ವಿಚ್ಛೇದನ, ತೊಳೆದ ಮನೆ, ಬೆಳಗುವ ಮನಸ್ಸು, ಹೊಸ ಬಟ್ಟೆ, ಒಬ್ಬಟ್ಟಿನ ತಟ್ಟೆ, ಸಂಕಲ್ಪಗಳ ತೇರು, ಭಾವ ಪುನರುತ್ಥಾನ, ಪ್ರಕೃತಿಯ ಪರಿಭ್ರಮಣೆ. ಎಲ್ಲರಿಗೂ ಯುಗಾದಿಯ ಶುಭಾಶಯ. ನಮಸ್ಕಾರ. ನಾನು ಪ್ರವೀಣ್ ಚಿತ್ತಾಪುರ್. ಹೈದರಾಬಾದ್ನಿಂದ ನನ್ನ ಸ್ವರಚಿತ ಕವನವೊಂದನ್ನು ಓದುತ್ತಿದ್ದೇನೆ. ಕವನದ ಶೀರ್ಷಿಕೆ ಅನ್ನದಾತು ಸುಖೀ ಭವ. ನೀರ ಹನಿಗಳು ರೈತನ ಕಣ್ಣಂಚಲ್ಲಿ ಮನೆ ಮಾಡದೆ ಹಳ್ಳ ಕೊಳ್ಳ ತುಂಬಿ ಭೂತಾಯಿಯ ಮಡಿಲು ಸೇರಲಿ. ನೀರ ಹನಿಗಳು ರೈತನ ಕಣ್ಣಂಚಲ್ಲಿ ಮನೆ ಮಾಡದೆ ಹಳ್ಳ ಕೊಳ್ಳ ತುಂಬಿ ಭೂತಾಯಿಯ ಮಡಿಲು ಸೇರಲಿ. ಹೊಲದ ಆಲದ ಮರ ರೈತನ ಸಾವಿಗೆ ಸಾಧನವಾಗದೆ ಅವನ ಕಂದಮ್ಮಗಳಿಗೆ ತಂಪೆರೆಯುತ್ತಾ ತನ್ನ ಒಡಲಲ್ಲಿ ಮಲಗಿಸೋ ಉಯ್ಯಾಲೆಯಾಗಲಿ. ರೈತ ಸಾಯಲು ಬಳಸಲೆಂದೇ ಮಾಡಿದಂತಹ ಗುಟುಕಾಗದರಲ್ಲಿ ಕೀಟನಾಶಕ. ರೈತ ಸಾಯಲು ಬಳಸಲೆಂದೇ ಮಾಡಿದಂತಹ ಗುಟುಕಾಗದರಲ್ಲಿ ಕೀಟನಾಶಕ. ಫಸಲು ಹುಲುಸಾಗಿ ಬೆಳೆದು ಅವನ ಮೊಗ ಅರಳಿ ನಲಿವಂತೆ ಮಾಡುವ ಗೆಳೆಯನಾಗಲಿ. ಇಲ್ಲದ ಆಸೆ ಹುಟ್ಟಿಸಿ ಬಲೆಗೆ ಸಿಲುಕಿಸಿ ರೈತನ ಬದುಕನ್ನು ಮೂರಾಬಟ್ಟೆ ಮಾಡದಿರಲಿ ಧನದಾಹಿಗಳು. ಇಲ್ಲದ ಆಸೆ ಹುಟ್ಟಿಸಿ ಬಲೆಗೆ ಸಿಲುಕಿಸಿ ರೈತನ ಬದುಕನ್ನು ಮೂರಾಬಟ್ಟೆ ಮಾಡದಿರಲಿ ಧನದಾಹಿಗಳು. ಬೆಳೆ ಬರದ ಹೊತ್ತಲು ಅವನ ಹೆಗಲಿಗೆ ಹೆಗಲು ನೀಡುವ ಆಪದ್ ಬಾಂಧವರಾಗಲಿ. ಅದೆಷ್ಟೇ ನೋವು ಬರಲಿ ದೇವರೇ, ಅದೆಷ್ಟೇ ನೋವು ಬರಲಿ ದೇವರೇ, ನಮ್ಮ ಅನ್ನದಾತ ಜಗ್ಗದಿರದಂತಾಗಲಿ. ಹೊಸ ವರ್ಷದಲ್ಲಾದರೂ ಅವನ ಮನೆಯಲ್ಲಿ ನೇಣಿನ ಹಗ್ಗವಿರದಂತಾಗಲಿ. ಅದೆಷ್ಟೇ ನೋವು ಬರಲಿ ದೇವರೇ, ನಮ್ಮ ಅನ್ನದಾತ ಜಗ್ಗದಿರದಂತಾಗಲಿ. ಹೊಸ ವರ್ಷದಲ್ಲಾದರೂ ಅವನ ಮನೆಯಲ್ಲಿ ನೇಣಿನ ಹಗ್ಗವಿರದಂತಾಗಲಿ. ಯುಗಾದಿ ಹಬ್ಬದ ಹಾಗೂ ದುರ್ಮುಖ ನಾಮ ಸಂವತ್ಸರದ ಶುಭಾಶಯಗಳು ರೈತರಿಗೆ, ಯೋಧರಿಗೆ ಹಾಗೂ ಎಲ್ಲರಿಗೂ ಕೂಡ. ಧನ್ಯವಾದಗಳು. ನಮಸ್ಕಾರ. ನನ್ನ ಹೆಸರು ತಾರಾ ಶೈಲೇಂದ್ರ. ಇದು ನನ್ನ ಸ್ವರಚಿತ ಕವನ ಭಿನ್ನ. ಅಮ್ಮ, ಬೆಚ್ಚಗಿರುವೆ ನಾನಿನ ಉದರದಲ್ಲಿ, ಕಾಯುತ್ತಿರುವೆ ಬರಲು ಈ ಧರೆಯಲ್ಲಿ. ಎಷ್ಟೋ ಕನಸುಗಳಿವೆ ನಿನ್ನಂತೆ ನನಗೂ, ನೋಡಬೇಕಿದೆನ ಭುವಿಯ ಸೊಬಗು. ಅಣ್ಣನಂತೆ ನನಗೂ ಓದುವ ಆಸೆ, ಹೆಣ್ಣಾದರೇನು ಆಗಸದಿ ಹಾರುವಾಸೆ. ನಿನ್ನಂತೆ ಆಗುವೆ ನಾನೂ ಜಾಣೆ, ಕಾಡುವುದಿಲ್ಲ ನಿನ್ನ ನನ್ನಾಣೆ. ಅಪ್ಪನಂತೆ ಆಗುವೆ, ಅಪ್ಪನಂತೆ ಗಳಿಸುವೆ ಸಮಾಜದ ಹೆಸರು, ನಾನಾಗುವೆ ನಿಮ್ಮೆಲ್ಲರ ಉಸಿರು. ನಿಮ್ಮ ಮುಪ್ಪಿನಲ್ಲಿ ನಾನೇ ಊರುಗೋಲು, ಅನುಭವಿಸಲು ಬಿಡೆ ಯಾವುದೇ ಸೋಲು. ಆದರೆ ಇವೆಲ್ಲ ನನಸಾಗಬಹುದೇ ಅಮ್ಮ, ನೀಡುವೆಯ ನೀನು ನನಗೆ ಜನ್ಮ. ಆ ದೇವರಲ್ಲಿ ನನ್ನ ಭಿನ್ನಹ, ಅನುಗಾಲ ನಾನಿರಬೇಕು ನಿನ್ನ ಸನಿಹ. ನೀಡದಿರಲಿ ನನಗೆ ಅಕಾಲ ಮರಣ, ನೀಡದಿರಲಿ ನನಗೆ ಅಕಾಲ ಮರಣ. ಭೂಮಿಗೆ ಬರಲು ನನಗಿದೆ ಸಕಾರಣ, ಭೂಮಿಗೆ ಬರಲು ನನಗಿದೆ ಸಕಾರಣ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಕವನದ ಶೀರ್ಷಿಕೆ ನನ್ನದೇ ಕೋಣೆ.
ಕೋಣೆಯ ಬಿಳಿ ಚಾವಣಿ ಗಹಗಹಿಸಿ ನಗುತ್ತಿದೆ. ಕೋಣೆಯ ಬಿಳಿ ಚಾವಣಿ ಗಹಗಹಿಸಿ ನಗುತ್ತಿದೆ. ಬಣ್ಣ ಬಣ್ಣದ ಗೋಡೆಗಳು ಕೇಕೆ ಹಾಕಿ ಅಣಕಿಸುತ್ತಿವೆ. ಬಣ್ಣ ಬಣ್ಣದ ಗೋಡೆಗಳು ಕೇಕೆ ಹಾಕಿ ಅಣಕಿಸುತ್ತಿವೆ. ಪಕ್ಕದ ಚೇರು, ಟೀಪಾಯಿ, ಬೀರು, ಕಿಟಕಿ ಎಲ್ಲವೂ ಸ್ತಬ್ಧವಾಗಿವೆ. ಪಕ್ಕದ ಚೇರು, ಟೀಪಾಯಿ, ಬೀರು, ಕಿಟಕಿ ಎಲ್ಲವೂ ಸ್ತಬ್ಧವಾಗಿವೆ. ಚೆಲ್ಲಾಪಿಲ್ಲಿಯಾದ ಬಟ್ಟೆಗಳು ಫ್ಯಾನಿನ ಗಾಳಿಗೆ ಬಳಿ ಬಂದು ಮೈಸವರಿ ಸಂತೈಸುತ್ತಿವೆ, ಸಂತಾಪ ಸೂಚಿಸುತ್ತಿವೆ. ಫ್ಯಾನಿನ ಗಾಳಿಗೆ ಬಳಿ ಬಂದು ಮೈಸವರಿ ಸಂತೈಸುತ್ತಿವೆ, ಸಂತಾಪ ಸೂಚಿಸುತ್ತಿವೆ. ಮೂಲೆಯ ಮೇಲಿಟ್ಟ ಕೊಡೆ ಮಳೆಗಾಲ ಬಂದರೂ ಮೈ ತೊಳೆಯದೆ ಇರಿಸುತ್ತೀಯೇ ಎಂದು ಹಿಡಿಶಾಪ ಹಾಕುತ್ತಿದೆ. ಮೇಲೆ ಮೂಲೆಯಲ್ಲಿಟ್ಟ ಕೊಡೆ ಮಳೆಗಾಲ ಬಂದರೂ ಮೈ ತೊಳೆಯದೆ ಇರಿಸಿಹೇ ಎಂದು ಹಿಡಿಶಾಪ ಹಾಕುತ್ತಿದೆ. ಮುಖವಾಡ ತೊಟ್ಟ ಆಕ್ರೂರಿ ಮನುಷ್ಯನ ನಿಜರೂಪ ಕಂಡು ಬಿಕ್ಕಳಿಸಲಾಗದೆ ಬಿಗಿ ಹಿಡಿದ ತುಟಿಗಳು ಕನ್ನಡಿಯ ನೋಡಿ ಚೀರುತ್ತಿದೆ. ಮುಖವಾಡ ತೊಟ್ಟ ಆಕ್ರೂರ ಮನುಷ್ಯನ ನಿಜರೂಪ ಕಂಡು ಬಿಕ್ಕಳಿಸಲಾಗದೆ ಬಿಗಿ ಹಿಡಿದ ತುಟಿಗಳು ಕನ್ನಡಿಯ ನೋಡಿ ಚೀರುತ್ತಿದೆ. ಅರೆ, ಎಲ್ಲವೂ ನನ್ನ ಕೋಣೆಯ ವಸ್ತುಗಳೇ. ಹೌದು, ಅರೆ ಎಲ್ಲವೂ ನನ್ನ ಕೋಣೆಯ ವಸ್ತುಗಳೇ. ಬಗೆ ಬಗೆಯ ಭಾವವ ಬಿತ್ತರಿಸುತ್ತೆ. ಇವು ಯಾವೂ ನಿರ್ಜೀವಿಗಳಲ್ಲ. ಬಗೆ ಬಗೆಯ ಭಾವಗಳ ಬಿತ್ತರಿಸುತ್ತಿವೆ. ಇವ್ಯಾವೂ ನಿರ್ಜೀವಿಗಳಲ್ಲ. ಈಗ ತಾನೇ ಮಾತಾಡಲು ಶುರು ಮಾಡಿದ ಮೂಕ ಪ್ರೇಕ್ಷಕರೋ ಏನು. ಇಲ್ಲಿಯವರೆಗೂ ಸುಮ್ಮನೆ ಕುಳಿತು ನನ್ನೆಲ್ಲಾ ಭಾವನೆಗಳ ತೂಕಡಿಕೆಗೆ ಸೋಬಾನೆ ಹಾಡಿದ ವಸ್ತುಗಳೇ ಇವೆಲ್ಲ. ಇಂದು ಬಡಿದೆಬ್ಬಿಸಿ ಬೆಂಕಿಸುತ್ತಿವೆ ನನ್ನ ನಗೆ ಮಲ್ಲಿಗೆ. ಕೆಂಪು ಲಂಗ ತೊಟ್ಟು ಮಹಡಿಯ ಮೇಲೇರಿ ಕೈಗೆ ಸಿಗುವ ಮಾವು ಬೇವುಗಳ ಕಿತ್ತು ಅಣುಗೊಳಿಸುತ್ತಿದ್ದೆ. ಅಯ್ಯೋ, ಎಲ್ಲಿದ್ದೀಯ? ಈಗಿಲ್ಲಿ ಮರವಿಲ್ಲ. ಕಡಿದು ಯಾವ ಕಾಲವಾಯಿತು? ಭ್ರಮೆಯಲ್ಲಿ ಬದುಕದಿರು, ಕಣ್ಬಿಡು ಎಂದರು. ಮನೆಯ ಮುಂದಿನ ಹಸಿರೆಲ್ಲ ಉಸಿರು ಕಳೆದುಕೊಂಡಿತ್ತು. ಅಲ್ಲಲ್ಲ, ಉಸಿರನ್ನು ನಾವೇ ಚಿವುಟಿದ್ದೆವು. ಹಸಿರನ್ನು ಹುಡುಕುತ್ತಾ ಮಾರುಕಟ್ಟೆಗೆ ಹೋದೆ. ಹಸಿರಿನ ಹೆಸರಲ್ಲಿ ನಿತ್ರಾಣದ ಮಾವು ಬೇವು ಹೇಳುತ್ತಿತ್ತು, ಇನ್ಮುಂದೆ ನಾವೂ ಸಿಗಲಾರೆವು, ಎಚ್ಚರ. ಉಸಿರುಕೊಳ್ಳಲಾಗದು ಹಸಿರನ್ನು ಬೆಳೆಸದ ಹೊರತು. ಯಾಕೋ ಉಸಿರುಗಟ್ಟಿತ್ತು. ಕಣ್ಬಿಟ್ಟೆ, ಬೆಳಗಿನ ಜಾವ 5 ಆಗಿತ್ತು. ಉಫ್, ಸದ್ಯ ಇನ್ನು ಉಸಿರಿದೆ ಎಂದುಕೊಂಡೆ.